ಇವತ್ತು ಸದಾನಂದ ಗೌಡರು ಹುಟ್ಟಿದ ಹಬ್ಬವನ್ನು ಆಚರಿಸ್ಕೊಂತಿದ್ದಾರೆ ಸರ್. ಫಸ್ಟ್ ಆಫ್ ಆಲ್ ಹುಟ್ಟುಹಬ್ಬದ ಶುಭಾಶಯಗಳು. ಥ್ಯಾಂಕ್ ಯು ಸರ್. ಕುದುರೆ ಸವಾರಿ ನಡೀತಾ ಇದೆ, ಅಪಾರ ಜನ ಬೆಂಬಲ ಇದೆ, ಆದರೂ ಒಂದು ಕೊರಗಿದೆ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ? ಏನಿಲ್ಲ, ನನ್ನ ಹುಟ್ಟುಹಬ್ಬ ಆಚರಣೆ ಮಾಡುವಂಥದ್ದು ನಾನಲ್ಲ ಮಾಡಿರೋದು, ನನ್ನ ಅಕ್ಕಪಕ್ಕದಲ್ಲಿ ನಿಂತವರನ್ನು ನೀವು ಕಾಣ್ತಿರಲ್ಲ, ಇವರೆಲ್ಲ ಪ್ರೀತಿಯಿಂದ ನಾನು ಬೇಡ ಅಂತ ಹೇಳಿದ್ದೆ ಈ ಚುನಾವಣಾ ಸಂದರ್ಭದಲ್ಲಿ ಬೇಡ ಅಂತ ಹೇಳಿದ್ರು. ಆದರೂ ಕೂಡ ಅವರು ಇಲ್ಲ ಅದು ಆಗಲೇಬೇಕು ಅಂತ ಇವತ್ತು 8:30 ಪ್ರಾರಂಭ ಮಾಡಿ ಸುಮಾರು 10,000-12,000 ಜನ ಈಗಾಗಲೇ ಬಂದು ನನಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಇದಕ್ಕೂ ರಾಜಕೀಯಕ್ಕೂ ಯಾವುದೇ ಸಂಬಂಧಗಳಿಲ್ಲ, ಇದು ಕೇವಲ ನನ್ನ ಹುಟ್ಟುಹಬ್ಬ. ನನ್ನ ಪ್ರೀತಿಯಲ್ಲಿ ಇದನ್ನೆಲ್ಲ ಈ ಕುದುರೆ ದೇವಿ ಆ ನಮ್ಮ ಬೇರೆ ಬೇರೆ ಯುವಕರಿಂದ ನೀವು ನೋಡಿದ್ರಿ, ಅದೆಲ್ಲವೂ ಕೂಡ ನನ್ನ ಮಿತ್ರರು ಬಾಕಿಯವರು ಮಾಡಿದಂಥ ಕೆಲಸ, ನಾನು ಅವರಿಗೆ ವಿಶೇಷವಾದಂಥ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಪ್ರಮುಖವಾಗಿ ನೀವು ಅಧಿಕಾರದಲ್ಲಿದ್ದಾಗ ಈ ತರ ಅಷ್ಟೊಂದು ಅದ್ದೂರಿಯಾಗಿ ಯಾವತ್ತು ಮಾಡ್ಕೊಂಡಿರ್ಲಿಲ್ಲ ಸರ್, ನೋಡಿದ್ದೀವಿ. ಈಗ ಇನ್ನೇನು ನಿಮಗೆ ಟಿಕೆಟ್ ಮಿಸ್ ಆಯ್ತು, ಆ ಒಂದ್ವರೆಗೂ ಸಹ ನಿಮ್ಮ ನಿಮ್ಮ ಮತದಾರರಲ್ಲಿದೆ. ನಿಜ, ನನ್ನ ಮತದಾರರಲ್ಲಿ ಆ ಕೊರಗಿದೆ. ನಾನು ನಿನ್ನೆ 2-3 ಕ್ಷೇತ್ರಗಳಿಗೆ ಹೋದಾಗ ಭಾರಿ ಬೇಸರ ವ್ಯಕ್ತಪಡಿಸಿ ಹೇಳಿದರು, ಈ ರೀತಿ 100% ಒಂದು ಕ್ಷೇತ್ರದಲ್ಲಿ ಬೇರೆ ಯಾರ ಹೆಸರು ಇಲ್ಲದೆ ಒಬ್ಬನ ಹೆಸರು ಇದ್ದವಂದೇ ರಿಜೆಕ್ಟ್ ಮಾಡಿ, ಯಾವುದೋ ನಮ್ಮ ಪಕ್ಷದ ವರಿಷ್ಠರು ರಾಜ್ಯದ ವರಿಷ್ಠರು ವಿಶೇಷವಾಗಿ ಅವರ ಸ್ವಾರ್ಥಕ್ಕೋಸ್ಕರ ಮಾಡಿಕೊಂಡಿದ್ದಾರೆ ಅಂತ ಹೇಳುವಂಥದ್ದನ್ನ ಪ್ರತಿಯೊಬ್ಬ ಮಾತಾಡ್ತಾ ಇರುವಂಥದ್ದು ನಾನು ಕಂಡಿದ್ದೇನೆ. ಮನಸ್ಸಿಗೆ ನೋವಿದೆ. ಎಲ್ಲದಕ್ಕೂ ಇವತ್ತು ಹುಟ್ಟುಹಬ್ಬದ ಸಂಭ್ರಮ, ನನ್ನ 10,000-15,000 ಕಾರ್ಯಕರ್ತರ ಆ ಪ್ರೀತಿಗೆ ನಾನು ನನ್ನ ಯಾವುದೋ ಕೊರಗನ್ನು ಸೇರಿಸುವಂಥದ್ದು ಅದು ಮನುಷ್ಯತ್ವ ಅಲ್ಲ. ನಾನು ಅವ್ರ ಜೊತೆ ನಕ್ಕು ಕುಣಿದು ಅವರ ಆಶೀರ್ವಾದ ಪಡ್ಕೊಂಡು ಅವ್ರು ಇಷ್ಟೇ ಕೇಳಿರೋದು, ಅವ್ರು ನನಗೆ ಅಧಿಕಾರ ಕೇಳಿಲ್ಲ. ಅವರೆಲ್ಲ ಕೇಳಿರೋ ಸದಾನಂದ ಗೌಡರಿಗೆ ಆಯುರಾರೋಗ್ಯ ಕೊಡಿ, ನೆಮ್ಮದಿ ಕೊಡಿ ಅಂತ ಕೇಳಿದ್ದಾರೆ. ನನಗೆ ಅಷ್ಟು ಸಿಕ್ಕಿದ್ರೆ ಸಾಕು, ಅದನ್ನು ಮಾಡ್ತೀನಿ. ಕಾಂಗ್ರೆಸ್ ನಾಯಕರು ಸದಾನಂದ ಗೌಡರನ್ನು ಸಂಪರ್ಕ ಮಾಡಿದ್ದಾರೆ, ನಾ ಇದಕ್ಕೆ ಮೊದಲೇ ಮಾಡಿದ್ದಾರೆ. ನಾನು ಹೇಳುವಂತ ಸತ್ಯ ಇದೆ. ನಿನ್ನ TV1 ಏನು ಅವರು ಪ್ರಸಾರ ಮಾಡಿದ್ರು ಅದು ಸತ್ಯ ಇದೆ. ಮಾಜಿ ಸಂಸದರಾಗಿರ್ತಕ್ಕಂಥ ಕೇಂದ್ರ ಸಚಿವರಾಗಿರ್ತಕ್ಕಂಥ ಸದಾನಂದ ಗೌಡರ ರಮೇಶ್ ರಾಘವೇಂದ್ರ ಪವಾರ್ ಬೆಂಗಳೂರು.